ಏನಂದ ಸದಾಶಿವ? ಬರ್ತಾನಂತ ಪಲ್ಲಕ್ಕಿ ಉತ್ಸವಕ್ಕೆ? ಅವನಿಗೆ ಚರ್ಬಿ ಜಾಸ್ತಿ ದಣಿ. ನಾವು ಓದಷ್ಟು ಬೇಕಂತಾನೆ ದಿಮಾಗ್ ತೋರಿಸ ಅವನ ಹೆಂಡತಿ ಎದುರಿಗೆ. ಚರ್ಬಿ ದಿಮಾಕು ನನಗೆ ಬೇಡ. ಪಲ್ಲಕ್ಕಿ ಉತ್ಸವಕ್ಕೆ ಬರೋದಕ್ಕೆ ಒಪ್ಪಿದ್ನೋ ಇಲ್ವೋ? ಇಲ್ಲ ದಣಿ, ದೇವಸ್ಥಾನಕ್ಕೆ ಬರೋದಿಲ್ವಂತೆ. ಅಮ್ಮನವ್ರು ಅಂದ್ರೆ ನನಗೆ ಆಗ ಬರೋಲ್ಲ. ಅಮ್ಮನವ್ರು ನನ್ನ ಬದುಕಿನಲ್ಲಿ ನಿಷಿದ್ಧ. ನನಗೆ ಯಾವ ಉತ್ಸವನು ಬೇಕಾಗಿಲ್ಲ ಅಂದ. ನಾನೇ ಹೋಗಿ ಕರೆದು ಬರ್ತೀನಿ, ನೀನು ಹೊರಡು. ನೀವು ಹೋಗ್ಬೇಡಿ ದಣಿ, ಬೇಕಿದ್ರೆ ಅವನೇ ಬರ್ತಾನೆ ಬಿಡಿ. ಪಲ್ಲಕ್ಕಿ ಉತ್ಸವ ಮಾಡಿಸ್ತಾ ಇರೋದು ಸುಚೇಂದ್ರ ಮತ್ತೆ ದೇವಿ ನಿಶ್ಚಿತಾರ್ಥ ಆಗ್ತಿದೆ ಅಂತ. ಇದು ಊರವರಿಗೆಲ್ಲ ಗೊತ್ತಾಗಿದೆ. ಪಲ್ಲಕ್ಕಿ ಉತ್ಸವ ದಿನ ಸದಾಶಿವನ ಕುಟುಂಬ ಬರದೇ ಹೋದ್ರೆ ಊರವರಿಗೆ ನಾನು ಅನುಮಾನದ ವಸ್ತು ಆಗ್ಬಿಡ್ತೀನಿ. ಅಪ್ಪ ನನಗೆ ಮದುವೆ ಮಾಡಕ್ ಹೊರಟಿದ್ದಾರೆ. ನಿನಗೂ ಈ ಮದುವೆ ಇಷ್ಟ ಇರ್ಬೇಕೇನೋ ಅಲ್ವಾ? ಇಲ್ಲ, ನನಗೆ 9 ಶೀತದ ಹರಕೆ ತೀರ್ಸೋದು ಮುಖ್ಯ. ಅಮ್ಮನವ್ರಿಗೆ ಕೊಟ್ಟಿರೋ ಮಾತು ಉಳಿಸ್ಕೊಳ್ಳೋದು ಮುಖ್ಯ. ಅಮ್ಮಂಗ್ ಕಣ್ಣಿಲ್ಲ ಗೊತ್ತಾ? ಕ್ಷೇತ್ರಕ್ಕೆ ಹೊರಟ್ರೆ ಕಣ್ಣು ಬರುತ್ತೆ, ಆದ್ರೆ ಅಪ್ಪ ಅದನ್ನ ನಂಬ್ತಿಲ್ಲ. ಅಪ್ಪ ಜೈಲಿಂದ ಬಿಡುಗಡೆ ಆಗಿದ್ದು ಅಮ್ಮನವರಿಂದಾನೆ, ಅದನ್ನು ಅಪ್ಪ ನಂಬ್ತಿಲ್ಲ. ಬಿಡು, ನೀನ್ ಕಷ್ಟದಲ್ಲಿದ್ದಾಗ ಅಮ್ಮನವ್ರು ಆದ್ರು ಅಂತ ನಿನ್ ಮನ್ಸಲ್ಲಿ ಇದೆಯಲ್ಲ, ನಿಂಗೆ ಒಳ್ಳೇದಾಗತ್ತೆ. ಆಗಿದ್ದೆಲ್ಲ ಒಳ್ಳೇದಕ್ಕೆ, ಆಗ್ತಾ ಇರೋದು ಒಳ್ಳೇದೇ, ಮುಂದಾಗೋದು ಒಳ್ಳೇದಕ್ಕಾಗಿ. ಸ್ವಾಭಿಮಾನಕ್ಕೆ ಪ್ರತಿಷ್ಠೆಗೆ ತೀರಾ ಅಂಟ್ಕೊಂಡಿದ್ದೀಯಾ ಅನ್ನಿಸ್ತು, ಅದಕ್ಕೆ ಬಂದೆ. ನಾನು ಬಗ್ಗಿದ್ದೀನಿ ಅಂದ ತಕ್ಷಣ ನನ್ನ ಸ್ವಾಭಿಮಾನನ ನಿನ್ನ ಕಾಲ್ ಕೆಳಗೆ ಹಾಕಿದ್ದೀನಿ ಅಂತ ಅಲ್ಲ ಅಲ್ವಾ ಸದಾಶಿವ? ನೋಡು, ನಿಶ್ಚಿತಾರ್ಥ ಅಂದೆ, ಮಗನ ಬದುಕು ಒಂದೇ. ನಾನು ನಿನ್ನ ಮಗನ ನಿಶ್ಚಿತಾರ್ಥ ಆಗಲಿ ಹಿಂದೆ. ಸ್ನೇಹ ಬೆಳೆದ್ಬಿಟ್ಟಿದೆ ಅಂದ ತಕ್ಷಣ ನಾನು ನನ್ನ ಸ್ವಾಭಿಮಾನವನ್ನು ನಿನ್ನ ಕಾಲ್ ಕೆಳಗಡೆ ಹಾಕಿಲ್ಲ ಅಲ್ವಾ ಕೇಶವನಾಥ? ಊರು ಜನರನ್ನ ಸೇರಿಸಿ ಪಲ್ಲಕ್ಕಿ ಉತ್ಸವ ಮಾಡ್ತಿರೋದು ನನ್ನನ್ನ ನಾನು ಮೆರವಣಿಗೆ ಮಾಡಿಕೊಳ್ಳೋದಕ್ಕಲ್ಲ, ನಿನ್ನ ಕುಟುಂಬದ ಗೌರವಾರ್ಥದ ಸೇವೆ ಅದು. ಅಮ್ಮನವ್ರಿಗೂ ನನಗೂ ದೂರ ಅಂತ ನಿನಗೆ ಗೊತ್ತು. ದೇವಸ್ಥಾನಕ್ಕೆ ಬಹಿಷ್ಕಾರ ಹಾಕಿರೋ ವಿಚಾರವೂ ಗೊತ್ತು. ಈ ಎಲ್ಲ ವಿಚಾರಗಳು ಚೆನ್ನಾಗಿ ನಿನಗೆ ಗೊತ್ತಿದ್ದು ಕೂಡ ಪಲ್ಲಕ್ಕಿ ಉತ್ಸವ ಇಟ್ಕೊಂಡ್ಬಿಟ್ಟು ನನ್ನನ್ನು ಬಾ ಅಂತ ಕರೆದ್ರೆ ಮನಸ್ಸಿನಲ್ಲಿ ಬೇರೆ ಅರ್ಥಗಳು ಹುಟ್ಕೊಳ್ಳಲ್ವಾ? ಬರೋಕ್ಕಾಗತ್ತೋ ಇಲ್ವೋ? ಅಪ್ಪ, ಎಲ್ಲಾನು ನಿಮ್ ಪ್ರಕಾರನೇ ಆಗ್ಬೇಕು ಅಂದ್ರೆ ಹೇಗಪ್ಪ? ನಾವಾದ್ರೂ ಹೋಗ್ತೀವಿ, ಇದ್ರಿಂದ ಬೇರೆ ತರ ಗಲಾಟೆಗಳು ಉಟ್ಕೊಳ್ಳೋದು ಬೇಡ. ಊರ್ನವ್ರೆದ್ರು ತಪ್ಪಿತಸ್ರಾಗೋದು ಬೇಡ ರೀ. ಎಲ್ರು ಎಲ್ಲಾನು ಮರ್ತು ಒಳ್ಳೇದಾಗ್ಲಿ ಅಂತಿದ್ರೆ ನಿಮ್ದೇನಪ್ಪ? ಅಪ್ಪ ಒಪ್ಕೊಳ್ಳಿ ಅಪ್ಪ. ನೀನು ನಿನ್ನ ಮಗನಿಗೆ ಬಗ್ಗಿದೀಯ, ನಾನು ನನ್ನ ಮಗಳಿಗೆ. ಬರ್ತೀನಿ ಬಿಡು, ತಪ್ಪಿತಸ್ಥನ ಪಟ್ಟ ಬೇಡ. ನನ್ನ ಮಗ ನನ್ನ ಹತ್ರ ಬಂದು ನಿನ್ನ ಇಷ್ಟಪಡ್ತಿದ್ದೀನಿ ಅಂತ ಮೊದಲನೇ ಸಲ ಹೇಳಿದಾಗ ತಪ್ಪು ಸುಚೇಂದ್ರ ಅಂದಿದ್ದು. ಈಗ ಅನ್ನಿಸ್ತಾ ಇದೆ ಅವನು ನಿನ್ನ ಇಷ್ಟಪಟ್ಟಿದ್ದು ಸರಿ ಅಂತ. ಇನ್ನೊಬ್ಬರಿಗೆ ಅವಮಾನ ಆಗ್ಬಿಡ್ತು, ಗೌರವ ತೋರಿಸಿದಾಗ ಅಗೌರವದಿಂದ ನಡ್ಕೋಬಾರ್ದು ಅನ್ನೋ ನಿನ್ನ ಗುಣ ನನಗಿಷ್ಟ ಆಗಿದೆ. ಅಪ್ಪನ್ನ ಬಗ್ಸಿದ್ದೀಯ, ಊರವರ ಮುಂದೆ ನನ್ನ ಮರ್ಯಾದೆ ಉಳಿತು. ನೀನು ನನ್ನ ಮನೆ ಸೊಸೆ ಅನ್ನೋದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ. ನಾನೀಗ ನಿಮ್ಮ ಪಾಳೆಗಾರ ಕೇಶವನಾಥರ ಬೀಗ, ಸರಿ ಸಮಾನ ನಿಮ್ಮ ಕೇಶವನಾಥರಿಗೆ. ನಾನೀಗ ತಲೆ ಕೆಟ್ಟಿದೇನೋ ನಿನಗೆ? ಸಂಬಂಧ ಬೆಳೆಸಿದ ತಕ್ಷಣ ಅವ್ರ ಅಂತಸ್ತನ ನಿನಗೆ ದಾರಿ ಎರೆದು ಬಿಡ್ತಾರ? ಅವ್ರ ತಾಗತ್ ನಿನಗೆ ಬಂದು ಬಿಡುತ್ತಾ? ಹೇಗೆ ನಕ್ಷತ್ರಗಳು ಕಾಣಿಸ್ತಾ ಇದೆಯಾ? ನಿನ್ನ ಅಜ್ಜಿ ಜಾಸ್ತಿ ಆಯ್ತು. ಹೊಡಿ ನೋಡೋಣ, ಹೊಡಿಯಲೇ. ನಾನೀಗ ಕೇಶವನಾಥರು ಬೀಗ. ದುರ್ಗಾಪುರದಲ್ಲಿ ಈಗ ನನ್ನದೇ ಆದ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಹಾಗಲೇ so hard so we can get it started.